ಆಮೇಲೆ ಇನ್ಸೆಕ್ಯೂರಿಟಿ ಬಗ್ಗೆ ಏನೋ ಮಾತಾಡಿದ್ರು ನಾನು. ರಾಜ, ನನ್ನ ಆರ್ಟಿಕಲ್ಲೇ ಇದೆ ನೋಡಿ, ಸಂಘರ್ಷಗಳೇ ಇದ್ರೇ ಜೀವನ. ಜೀವನದಲ್ಲಿ ಸಂಘರ್ಷಗಳೇ ಇಲ್ಲ ಅಂತಂದ್ರೆ ಅದು ಜೀವನನೇ ಅಲ್ಲ ಅಂತಾನೆ ಹೇಳಿದೆ ನಾನು. ಇವತ್ತು ಕೂಡ ಇಷ್ಟೊಂದೆಲ್ಲ ಮಾತುಗಳು ಬರ್ತಾ ಇವೆ, ಇದು ಕೂಡ ಸಂಘರ್ಷನೇ. ನಾನು ಎದುರಿಸ್ತಾ ಇದ್ದೀನಲ್ಲ, ಒಬ್ಬನೇ ಕೂತಿದ್ದೀನಲ್ಲ ರಾಜ, ನಾನು ಇದು ಸಂಘರ್ಷನೇ ಎದುರಿಸ್ತಾ ಇದ್ದೀನಿ ನಾನು. ಇದ್ರೇನೆ ಜೀವನ. ಇನ್ಸೆಕ್ಯೂರಿಟಿ ನನಗೆ ಯಾವತ್ತೂ ಇಲ್ಲ. ಆಮೇಲೆ ನಾನು ನೆನ್ನೆನೂ ಹೇಳಿದ್ದೀನಿ, ಕೊಡೋನು ದೇವರು, ನನಗೆ ಆತನ ಮೇಲೆ, ಆತನು ಆಕೆನು ಅಥವಾ ಅದನ್ನು ಗೊತ್ತಿಲ್ಲ ನನಗೆ ಆ ಶಕ್ತಿ ಏನಿದೆ ಅಂತ. ಆದರೆ ಆ ಶಕ್ತಿ ಮೇಲೆ ನನಗೆ ಭರವಸೆ ಇದೆ, ನಂಬಿಕೆ ಇದೆ ನನಗೆ. ನಾನು ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀನಿ, ನನಗೆ ಒಳ್ಳೆಯದೇ ಆಗತ್ತೆ ಅನ್ನೋ ನಂಬಿಕೆ ಇದೆ. ನಮ್ಮ ತಂದೆ ತಾಯಿಯವರ ಹಿರಿಯರ ಆಶೀರ್ವಾದ ಇದೆ, ಅಪ್ಪವರ ಅಮ್ಮವರ ಆಶೀರ್ವಾದ ಇದೆ, ನನ್ನ ಕುಟುಂಬದವರ ಪ್ರೋತ್ಸಾಹ ಇದೆ, ಅಭಿಮಾನಿಗಳ ಪ್ರೀತಿ ಇದೆ, ಮಾಧ್ಯಮದವ್ರ ಪ್ರೀತಿ ಇದೆ, ಹಾರೈಕೆ ಇದೆ, ಆಶೀರ್ವಾದ ಇದೆ. ನನಗೆ ಕೆಲಸ ಸಿಕ್ಕೇ ಸಿಗತ್ತೆ, ಯಾಕೆ ಸಿಗಲ್ಲ ನನಗೆ ಕೆಲಸ, ನನಗ್ಯಾಕೆ ಇನ್ಸೆಕ್ಯೂರಿಟಿ. ಆಮೇಲೆ ನಾನು ಒಂದೇ ಅಭಿನಯ ಮಾತ್ರ ಮಾಡ್ಕೊಂಡು ಬಂದೇ ಇಲ್ವಲ್ಲ, ನಾನು ಸಾಕಷ್ಟು ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ಆರೋಗ್ಯ ಕ್ಷೇತ್ರದಲ್ಲಿ ಮಾಡಿದ್ದೀನಿ, ಪರಿಸರ ಕ್ಷೇತ್ರದಲ್ಲಿ ಮಾಡಿದ್ದೀನಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಾಡಿದ್ದೀನಿ. ನಮ್ಮದು ಒಂದು ಟ್ರಸ್ಟ್ ಇದೆ, ವಿಭಾ ಚಾರಿಟೇಬಲ್ ಟ್ರಸ್ಟ್ ಅಂತ, ಅದರ ಜೊತೆಯಲ್ಲಿ ಸೇರ್ಕೊಂಡು ಮಾಡಿದ್ದೀವಿ. ಸ್ಮಾರಕಕ್ಕೋಸ್ಕರ ಹೋರಾಡಿದ್ದೀವಿ. ಲೇಖನಗಳನ್ನು ಬರಿತೀನಿ, ಹಾಡು ಹಾಡ್ತೀನಿ. ನನಗೆ ಇನ್ಸೆಕ್ಯೂರಿಟಿ ಬರೋದಕ್ಕೆ ಕಾರಣನೇ ಇಲ್ವಲ್ಲ, ಯಾಕೆ ಬರ್ಬೇಕು ನನಗೆ ಇನ್ಸೆಕ್ಯೂರಿಟಿ? ಆಮೇಲೆ ಈಗಂತೂ ನನ್ನ ಅಭಿನಯ ಇಷ್ಟೊಂದು ಜನ ಇಷ್ಟಪಟ್ಟಿರುವಾಗ ನನಗೆ ಕೆಲಸ ಮುಂದೆ ಸಿಗಲ್ಲ ಅನ್ನೋ ಒಂದು ಇನ್ಸೆಕ್ಯೂರಿಟಿ ನನಗೆ ಯಾವತ್ತಾದ್ರೂ ಬರೋದಕ್ಕೆ ಸಾಧ್ಯನಾ? ನನಗೆ ಇಷ್ಟೊಂದು ವರ್ಷಗಳಾದ್ಮೇಲೆ ನನಗೆ ಇಷ್ಟೊಂದು ಜನಮನ್ನಣೆ ಸಿಕ್ಕಿದ್ದು, ಮಧ್ಯ ನನಗೆ ಸಿನಿಮಾದಲ್ಲಿ ಕೆಲಸ ಇರಲಿಲ್ಲ, ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಆದರೆ ಇಷ್ಟೊಂದು ವರ್ಷಗಳಾದಮೇಲೆ ದೇವ್ರು ನನ್ನ ಕೈ ಬಿಡ್ಲಿಲ್ವಲ್ಲ. ದೇವ್ರು ನನಗೆ ಆವಾಗ ಕೊಟ್ಟಿದ್ದಾನೆ ಅಂತಂದ್ರೆ ಮುಂದೆನೂ ಕೊಟ್ಟೆ ಕೊಡ್ತಾನೆ. ಸೊ ನನಗೆ ಇನ್ಸೆಕ್ಯೂರಿಟಿ ಯಾತಕ್ಕಿದೆ? ವಿಸ್ತಾರ ನ್ಯೂಸ್, ನಿಖರ ಜನಪರ.